Hi, good evening everybody, and thank you for being here and supporting our movie Look Back Beyond the Blades. First of all, I would like to thank my guru Hansarekha sir, because he is the person who has supported the movie throughout the journey. Actually, I started this movie from past 3 years, and many points I was struck to go forward. All these times it was Hansarekha sir who supported me, guided me, and made this project possible. Thank you, sir, for supporting your work. So the purpose of this movie, Look Back, is to bring Kalaripayattu into the big screen. So you all know that karate, kung fu, and other martial arts are very famous than Kalaripayattu. Kalaripayattu, even though it is said to be like the mother of martial arts and the foundation of all martial arts, it is not that much known to the global audience. So our aim is to bring Kalaripayattu into the global audience through movies, because it is the media and like films, cinemas, and TV brought other martial arts into the global international audience. So this is our effort to bring Kalaripayattu to the global audience. Actually, when we talk about cinema, first thing they ask is which language you are taking it. So I would say that this is the language of martial arts I am taking it, because you know every movement has a language, and here this is the language I used is the Kalaripayattu. So the main language throughout the movie you can see is the language of Kalaripayattu, and the dialogues are in English. And the second question they ask is, who's the figure, who's the hero of the movie? Again I say, here the hero is Kalaripayattu only. But you can see it is more than the dialogue, you can understand through pictures and the visuals. So the visual impact we have given more important than the language. Of course, it is to present, the movie made to present to the global audience, so I had to choose English as the media. It is there actually, yeah. We have dubbed in Kannada, and then we are doing it in Malayalam also, and Hindi too, so that in India we can release it. No, overall 4 languages. And even though this is a low budget movie, I have made sure the authenticity of the movie is up to in a high level. That is the reason I choose Meenakshi Amma, because Meenakshi Amma, she is 82 years old. Now she is 84. When I shoot the movie, she was 82 years, and still she takes the sword and fight. Tell something about Meenakshi. Meenakshi Amma, Meenakshi Amma, she started her journey of Kalaripayattu. She started learning Kalaripayattu and dance together at the age of 4 years. And when she is become 15 years, she stopped continuing the dance. She wanted to continue the Kalaripayattu. First she started Kalaripayattu to support her dance. But once she started learning Kalaripayattu, she understood, and then she involved more into Kalaripayattu. And she married her guru itself. So you can say she married Kalaripayattu. So she is that much dedicated to Kalaripayattu, and she got Padma Shri award. Very happy and blessed to have Meenakshi Amma in the movie, and also Upasana Gurjar. She is learning Kalaripayattu from past 15 years. She has got state national awards, and and of course the the heart of the movie is the songs. So here we have given more space for the song, and Hansarekha sir is blessed again with the songs. Actually there are many music directors are involved.
They are from outside India. I think four. Four. Yeah. Internationally acclaimed music directors have joined and then done this along with Hamsalekha sir. So the main songs made by Hamsalekha sir, the title song Look Back, also made by sir only, and then sir has done few Kannada songs too. So Kannada songs, we had an audio launch 1 year back actually. There we had played the Kannada song also, and then we have dubbed in Malayalam also. Malayalam also we have the songs, so we'll be releasing it soon. And 27th we are releasing this movie in all the theaters. Right now we are releasing it in Kerala and Karnataka. Very soon we will be releasing other states also. So it will be like a worldwide release soon. Once we see the release after the Karnataka and Kerala. Yeah, Bangalore. Bangalore, it's a multiplex release. So almost many multiplex theaters you can see the movie, they can go and watch. Can you say something for story? The story, this is mainly about a student, her journey along with her guru. So initially she is like more into revenge. But when she learns Kalaripayattu, the transformation of her body and the mind is the main theme for the movie. ಆಗಣ್ಣರಿಗೂ ಹಾಗೂ ಇಲ್ಲಿ ಬಂದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸೊ ಇವತ್ತು ತುಂಬ ಖುಷಿ ಆಗ್ತಿದೆ, ನಾನು ಇಲ್ಲಿದ್ದೆ ನಿಮ್ಮ ಮುಂದೆ. ತುಂಬಾ ಬೇಗನೆ ನೀವೆಲ್ಲ ನಮ್ಮ ಚಿತ್ರವನ್ನು ನೋಡ್ಬೋದು. ಸೊ ಫಸ್ಟ್ ಆಗಿ ಹೇಳ್ಬೇಕಾದ್ರೆ when Ranjan sir told me about this movie, I was ಸ್ವಲ್ಪ ಭಯ ಆಗ್ತಿತ್ತು, ಯಾಕಂದ್ರೆ ಕೋವಿಡ್ ಟೈಮ್ ಅಲ್ವಾ, ಸೊ ಹೇಗೆ ಶೂಟ್ ಮಾಡ್ತಾರೆ ಅಂತ. ಬಟ್ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಸ್ಪೆಷಲ್ ಆಗಿತ್ತು, ಯಾಕಂದ್ರೆ ಇದು ನಮ್ಮ ಅಪ್ಪ ನಮ್ಮ ತಂದೆಯವರ ಅಜ್ಜಿ ಮನೆ ಶೂಟ್ ಮಾಡಿರೋದು. ಸೊ ಪೂರ್ತಿ ಅಲ್ಲೇ ಇದ್ದು ಶೂಟಿಂಗ್ ಇಂದ ಪ್ರತಿ ಹಂತದಲ್ಲೂ ಅವ್ರ ಜೊತೆಗೆ ಇದನ್ನು ಹಂಚ್ಕೊಂಡು ಹೋದೆ ನಾನು. ಸೊ ಅದಕ್ಕೆ ನನಗೆ ತುಂಬ ಸ್ಪೆಷಲ್ ಆಗಿ ಅನ್ಸುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದು ಈ ಮೂವಿಯಲ್ಲಿ ನೀವು ನೋಡೋ ಎಲ್ಲ ಆಕ್ಷನ್ ಸೀನ್ಗಳು, ಇದಕ್ಕೆ ನಾನೇ ಸ್ಟಂಟ್ ಮಾಡ್ಬೇಕು ಅಂತ ಹೇಳಿ ಸರ್ ನನಗೆ ಸ್ಪೆಷಲ್ ಆಗಿ ಟ್ರೈನಿಂಗ್ ಕೊಡಿಸಿ ನಾನೇ ಮಾಡಿದ್ದೀನಿ ಸ್ವಂತವಾಗಿ. ಸೊ ಅದಕ್ಕೇನು ನನಗೆ ತುಂಬ ಖುಷಿ ಆಗುತ್ತೆ. ಹೀಗೇನೆ ಎಲ್ಲ ಪದ್ಮಶ್ರೀ ಮೀನಾಕ್ಷಿ ಅಮ್ಮವ್ರ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಆಮೇಲೆ ಇಷ್ಟು ಒಂದು ಒಳ್ಳೆ ಪಾತ್ರವನ್ನು ನನಗೆ ಪೋರ್ಟ್ರೇ ಮಾಡಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಸರ್. ಹಾಗೆ ಪ್ರತಿಯೊಂದು ಸ್ಟೇಜಲ್ಲೂ ನನಗೆ ಪ್ರೋತ್ಸಾಹಿಸಿ ಮತ್ತು ಬೆಂಬಲ ನೀಡಿ ಆಮೇಲೆ ಗೈಡ್ ಮಾಡೋದಕ್ಕೆ ನನಗೆ ರಂಜನ್ ಸರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ನನಗೆ ಸಪೋರ್ಟ್ ಮಾಡಿದ ಶಿನಿ ಮ್ಯಾಮ್, ಆರ್ಯನಾಥ್, ಮತ್ತೆ ಫುಲ್ ನಮ್ಮ ಕಲರಿ ಗುರುಕುಲಂ ಫ್ಯಾಮಿಲಿ ಎಲ್ಲ ಸದಸ್ಯರಿಗೂ ನನಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಒಂದು ಸಣ್ಣ ಒಂದು ಆನೆಕ್ಡೋಟ್ ಹೇಳ್ತೀನಿ. ಸೊ ನಾನು ಚಿಕ್ಕಿರುವಾಗ ನಮ್ಮ ತಾಯಿಯವರು ನನ್ನನ್ನು ಕರಾಟೆಗೆ ಸೇರಿಸ್ಬೇಕಂತ ಹೇಳಿ ನನ್ನ ಕರ್ಕೊಂಡೋಗಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಕಿರ್ಚಾಡ್ಕೊಂಡು ಪ್ರಾಕ್ಟೀಸ್ ಮಾಡೋದು ನೋಡಿ ಎಲ್ಲ ನಾನು ಭಯ ಪಟ್ಕೊಂಡು ವಾಪಸ್ ಹೋಗ್ಬಿಟ್ಟಿದ್ದೆ. ಬಟ್ ಅದೇ ಥರ ನಾನು ನೋಡಿದ್ರೆ ಫಸ್ಟ್ ಟೈಮ್ ಕಲರಿ ಗುರುಕುಲಂ ಹೆಜ್ಜೆ ಇಟ್ಟಾಗ ನಾನು ಒಂದು ಸ್ಪೆಷಲ್ ಅಟ್ರಾಕ್ಷನ್ ನಾನು ಫೀಲ್ ಮಾಡಿದ್ದೆ. ಒಂಥರ ಏನೋ ಸೆಳೆತಾ ಇತ್ತು. ಸೊ ಅದೇ ಅಲ್ಲಿಂದ ಶುರು ಆಗಿದ್ದು ಇವತ್ತನಕ ನಾನು ನಡ್ಕೊಂಡು ಬಂದಿದ್ದೆ. ಆ್ಯಂಡ್ ನನಗೆ ಇನ್ನೂ ಮಾಡಬೇಕು, ಇನ್ನೂ ಎಷ್ಟೊಂದು ಬಾಕಿ ಇದೆ ಮಾಡೋಕ್ಕೆ ಅಂತ ಅನಿಸುತ್ತೆ. ಸೊ ಅದೇ ಥರ ನಂದು ಕಲರಿಗೆ ಒಂದು ಒಲವು ನಡ್ಕೊಂಡು ಬಂದಿದೆ. ಹಾಗೆ ಯಾವ ಕಲರಿ ಮಾಡಿದಾಗಲೆಲ್ಲ ನನಗೆ ಒಂದು ಸ್ಪೆಷಲ್ ಒಂದು ಪೀಸ್ ಅನಿಸುತ್ತೆ ಒಳಗಡೆಯಿಂದ, ಏನೋ ಒಂದು ಡೀಪ್ ಕನೆಕ್ಷನ್ ಅನಿಸುತ್ತೆ.
ಐಮ್ ಶೋರ್ ಯಾರೇ ಪ್ರಾಕ್ಟೀಸ್ ಮಾಡಿದ್ರು ಅದೇ ಅವ್ರಿಗೂ ಅದೇ ಅನುಭವ ಆಗುತ್ತೆ ಅಂತ ನಾನು ನಂಬ್ತೀನಿ. ಇವಾಗಿನ ಓಡಾಟ ಜೀವನದಲ್ಲಿ ಎಲ್ಲರೂ ಕೆಲಸ ಅದು ಇದು ಎಂತ ಎಲ್ಲ ಕಡೆ ಓಡ್ತಾ ಇರ್ತಾರೆ. ಸೊ ಆ ಒಂದು ಪ್ರೋಸೆಸ್ ಅಲ್ಲಿ ನಾವು ನಮ್ಮನ್ನೇ ಎಲ್ಲೋ ಕಳ್ಕೊಂಡ್ಬಿಡ್ತೀವಿ ತುಂಬಾ ಸಲ ಹಿಂಗಾಗತ್ತೆ. ಸೊ ನನ್ಗೇನ್ ಅನ್ಸುತ್ತೆ ಅಂತ ಹೇಳಿದ್ರೆ ಕಲರಿ ಒಂದು ಒಳ್ಳೆ ಮಾರ್ಗ, ಲೈಕ್ ಟು ಕನೆಕ್ಟ್ ವಿತ್ ಅವರ್ ಸೆಲ್ಸ್, ಟು ಫೈಂಡ್ ಅವರ್ ಸೆಲ್ಸ್ ಬ್ಯಾಕ್. ಕಲರಿ ತುಂಬಾ ಒಳ್ಳೇದು ಅಂತ ನನ್ಗೆ ಒಂದು ಅನಿಸಿಕೆ. ಹಾಗೆ ಹೇಳ್ತಾ ನೋಡಿದ್ರೆ ಇವಾಗ ನಾವು ಬಾಡಿ ಇಸ್ ಕನೆಕ್ಟೆಡ್ ಟು ದ ಮೈಂಡ್ ಅಂತ ಹೇಳ್ತೀವಿ. ಸೊ ನಮ್ಗೆ ಮನ್ಸಿಗೆ ಏನೋ ನೋವಾದ್ರೂ ಏನೇ ಪ್ರಾಬ್ಲಮ್ ಆದ್ರೂ ನಮ್ ದೇಹದಲ್ಲಿ ಕಾಣಿಸ್ಕೊಳತ್ತೆ ಅದು. ವಿ ಕ್ಯಾನ್ ಸೀ ಇಟ್ ಇನ್ ಅವರ್ ಬಾಡಿ. ಅಂಡ್ ಇನ್ ದ ಸೇಮ್ ವೇ ಟು ಹೀಲ್ ಅವರ್ ಮೈಂಡ್, ಟು ಗೆಟ್ ಔಟ್ ಫ್ರಮ್ ದ ಸ್ಟ್ರೆಸ್ ಅಂಡ್ ಟು ಸಾಲ್ವ್ ಅವರ್ ಮೆಂಟಲ್ ಹೆಲ್ತ್ ಇಶ್ಯೂಸ್ ಆಲ್ಸೋ ನಮ್ಮ ದೇಹವನ್ನ ನಾವು ಉಪಯೋಗಿಸ್ಕೋಬಹುದು ಅಂತ ನಾನು ನಂಬ್ತೀನಿ. ಸೊ ನೀವು ನೋಡ್ತೀರಾ, ನೀವು ಫಿಲ್ಮ್ ಅಲ್ಲಿ ಫಿಲ್ಮ್ ರಿಲೀಸ್ ಆದಾಗ ನೀವು ಹೋದ್ರೆ ಯು ಸೀ ಇಟ್ ಇನ್ ದ ಫಿಲ್ಮ್ ಹೇಗೆ ಇದು ಸಾಧ್ಯ ಅಂತ. ಸೊ ಇದೊಂದು ದಿಸ್ ಇಸ್ ಅ ವೆರಿ ಗುಡ್ ವೇ ಟು ಮೇಂಟೈನ್ ಅವರ್ ಓನ್ ಮೆಂಟಲ್ ಹೆಲ್ತ್ ಇನ್ ದಿಸ್ ಇರಾ. ಇವಾಗ ಇನ್ನೊಂದು ಮಾತೇನಂತ ಹೇಳಿದ್ರೆ ನಾವು ನೋಡ್ತೀವಿ ಇವಾಗ ಸಮಾಜದಲ್ಲಿ ನಮ್ಮ ಹೆಣ್ಮಕ್ಳನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ. ಪದೇ ಪದೇ ಅದೇ ಒಂದು ರಿಪಿಟೇಷನ್ ನೋಡ್ತಾ ನೋಡ್ತಾ ಎಲ್ಲರಿಗೂ ಬೇಜಾರಾಗಿರುತ್ತೆ ಐ ಆಮ್ ಶೋರ್. ಇಂಥ ಒಂದು ಸಿಚುವೇಶನ್ ಅಲ್ಲಿ ನಾವು ನಮ್ಮನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಕ್ಕೆ ಅಥವಾ ಇವನ್ ಸೆಲ್ಫ್ ಕಾನ್ಫಿಡೆನ್ಸ್ಗೋಸ್ಕರನು ಕಲರ್ ಈಸ್ ಅ ವೆರಿ ವೆರಿ ಗುಡ್ ವೇ ಟು ಅಚೀವ್ ದಟ್ ನನ್ಗನ್ಸೋ ಪ್ರಕಾರ. ಅಂಡ್ ಇದೇ ಥರ all of these themes are also explored in the movie. ಇದನ್ನ ಹಿಂಗ್ ಹೇಳ್ತಾ ಶೀಘ್ರ ನೀವು ಒಂದು ಒಂದ್ ವಾರದಲ್ಲಿ ನೋಡಲಿದ್ದೀರಾ ನಮ್ಮ ಚಿತ್ರಾನ. ಎಷ್ಟು ವರ್ಷ ನಾವು ಇದನ್ ಇದ್ರ ಮೇಲೆ ಕೆಲಸ ಮಾಡಿದ್ದೀವಿ. ಇಟ್ಸ್ ಅ ಲೇಬರ್ ಆಫ್ ಲವ್. ಸೊ ನಿಮ್ಗೆ ನೀವು ಇದನ್ನ ಫ್ಯಾಮಿಲಿ ಮತ್ತೆ ಫ್ರೆಂಡ್ ಜೊತೆಗೆ ನೋಡಿ ಇದಕ್ಕೆ ಇನ್ನೂ ಪ್ರೋತ್ಸಾಹ ಮಾಡಬೇಕು, ಇನ್ನೂ ಬೆಂಬಲಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು. ಮೂವಿ ಚೆನ್ನಾಗಿ ಮೂಡಿ ಬಂದಿದೆ. ಈ ಮೂವಿಯಲ್ಲಿ 10 ಫೈಟ್ ಇದೆ. ನಾನು ಫಸ್ಟ್ ಮೂವಿಯಲ್ಲಿ 10 ಫೈಟ್ ಮಾಡಿರೋದಿದೆ ಮೂವಿ ಫಸ್ಟ್. ಆರ್ಯನಾಥ್ ಮುಲರಟ್ ಐ ಸರ್ ಸನ್. I did a fight scene with my friend Bihan. It was a very good experience. ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮದ ಗೆಳೆಯರಿಗೆ ಎಲ್ರಿಗೂ ವಿಶೇಷವಾಗಿ ನನ್ನ ವಂದನೆಗಳು ತಿಳಿಸ್ತೇನೆ. ನನ್ನ ಪಾತ್ರ ಲುಕ್ ಬ್ಯಾಕ್ ಬಿಯಾಂಡ್ ದಿ ಬ್ಲೇಡ್ಸ್ ಅನ್ನೋ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಇಟ್ಸ್ ಎ ಸಪೋರ್ಟಿಂಗ್ ರೋಲ್. ನಾನು ಇದನ್ನ ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದ್ದೀನಿ. ಇದರಲ್ಲಿ ನಮ್ಮ ಭಾರತ ದೇಶದ ಅತಿ ಪ್ರಾಚೀನ ಸಮರ ಕಲೆಗಳಲ್ಲಿ ಒಂದಾದ ಈ ಕಳರಿಪಯಟು ಒಂದು ಸಿನಿಮಾ ಬರುವಾಗ ಅದು ಖುಷಿ ಇರಿಸ್ತದೆ. ಇಂಥ ಒಂದು ವಿಚಾರವನ್ನು ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತುಣುಕ್ ತುಣುಕಾಗಿ ನೋಡಿದ್ವಿ ಅಷ್ಟೇ. ಆದರೆ ಶಾಸ್ತ್ರೋಕ್ತವಾಗಿ ಅದರ ಮೂಲ ಆಶಯವನ್ನು ಒಂದು ಸಿನಿಮಾಗೆ ಮಾಡೋದು ಇವರ ಮುಖ್ಯ ಉದ್ದೇಶ ಆಗಿತ್ತು. ಅವರು ನನ್ನನ್ನು ಭೇಟಿ ಮಾಡಿದಾಗ, ಸರ್ ನಂದೊಂದು ಹಾಡಿದೆ ಕಂಪೋಸ್ ಮಾಡಿಕೊಡಿ ಕೊಡಿ ಮಾಡ್ಕೊಡ್ತೀನಿ ಅಂತೆ. ದುಡ್ಡಿಲ್ಲ ಸರ್. ಬ್ಯಾಡಿಪ್ಪ ಕಂಪೋಸಿಂಗ್ ದುಡ್ಡು, ಯಾಕೆ ರೆಕಾರ್ಡಿಂಗ್ ತಾನೇ ದುಡ್ಡು ಬೇಕು. ಸರಿ ಲಿರಿಕ್ಸ್ ಕೊಡಿ ಅಂತೆ. ಲಿರಿಕ್ಸ್ ನಾನು ಬರೆದಿದ್ದಲ್ಲ, ಒಬ್ಬ ಲೇಡಿ ಬರೆದಿದ್ದಾರೆ ಅಂದರು. ಯಾರದು ಕರ್ಸಿ? ಅವ್ರು ಇಲ್ಲಿಲ್ಲ, ಪಾಕಿಸ್ತಾನದಲ್ಲಿ ಎಲ್ಲೋ ಇದ್ದಾರೆ. ಹೌದಾ? ಅವ್ರ ಅಡ್ರೆಸ್ ಕೊಡಿ. ಕೊಡಲ್ಲ. ಯಾಕೆ? ಅವ್ರು ಕೊಡಬೇಡ ಅಂತ ಹೇಳಿದ್ದಾರೆ. ಈ ಥರದ ಮನಸ್ಸುಗಳು ಈ ಸಿನಿಮಾದಲ್ಲಿ ಬಹಳ ಕೆಲಸ ಮಾಡಿದೆ. ಎಲ್ಲಿದ್ದು ದೂರದಲ್ಲಿದ್ದು ಈ ಚಿತ್ರಕ್ಕೆ ತಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಕ್ರಿಯೇಟಿವ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಆ ಥರ 4 ಜನ ಕಂಪೋಸರ್ಸ್, ಮ್ಯೂಸಿಕ್ ಡೈರೆಕ್ಟರ್ಸ್, ರೈಟರ್ಸ್ ಆ್ಯಂಡ್ ಬೇರೆ ಬೇರೆ ಥರದ ಜನ, ಅದರಲ್ಲಿ ನಾನು ಒಬ್ಬ. ಆ ಲಿರಿಕ್ಸ್ ನೋಡಿದ್ಕೊಡ್ಲೆ ನನಗೆ ಬಹಳ ಇಷ್ಟ ಆಯಿತು. ಅಂದರೆ ಡ್ರಾಪ್ ಬೈ ಡ್ರಾಪ್ ಐ ವಿಲ್ ಬಿ ಇನ್ ಓಷನ್. ನನಗೆ ಆ ಮಾತು ಕೇಳಿದ್ಕೊಳ್ಳೆ ಕುವೆಂಪು
ನೆನಪಾಯ್ತು ನನಗೆ ಎಷ್ಟು ಜನ ಮಾತಾಡಿ ಬಂದಿದ್ದಾರೆ ಅಂತ. ಒಂದೊಂದೇ ಬಿಂದು ಸಾಗರವಾಗುತ್ತೆ, ನಾನು ಸಾಗರವಾಗ್ತೀನಿ ಅನ್ನೋ ಅರ್ಥದಲ್ಲಿ ಅದನ್ನು ಬರೆದಿದ್ರು. ಸೊ ನಾನು ಕಂಪೋಸ್ ಮಾಡಿಕೊಟ್ಟೆ. ಆಮೇಲೆ ಗೊತ್ತಾಯಿತು ಅದು ಇಂಗ್ಲೀಷ್ನಲ್ಲಿ ನಡೀತಾ ಇದೆ ಅಂತ. ಸರಿ, ಬೇರೆ ಭಾಷೆಗಳಿಗೂ ಅದು ಇದ್ರೆ ಚಂದ ಅಂತ ನಾನು ನನ್ನ ಇಚ್ಛೆಯಿಂದ ಅದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಅದೇ ಮಾಡಿದ್ರು, ಮಲಯಾಳಕ್ಕೆ ಮಾಡಿದ್ರು, ಅದು ಮಾಡಿದ್ರು, ಹಿಂದಿಗೆ ಮಾಡ್ತಿದ್ರು, ಅದು ಮಾಡಿದ್ರು. ನನ್ನ ಸ್ಟುಡಿಯೋ ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದೆ. ಈ ನನ್ನ ಪಾತ್ರಧಾರಿಗಳ ಜೊತೆಯಲ್ಲಿ ಮುಖ್ಯವಾಗಿ ನನ್ನ ಸೌಂಡ್ ಇಂಜಿನಿಯರ್ ಪಡನಿ ಡಿ ಸೇನಾಪತಿ ಇದ್ದಾರೆ, ಭರತ್ ಅಂತ ಇನ್ನೊಬ್ಬ ಸೌಂಡ್ ಇಂಜಿನಿಯರ್ ಇದ್ದಾನೆ, ಮತ್ತೆ ಉರಿದನಿ ಬೆಂಕಿ ಎಲ್ಲಿದೆಯಾ ಅವನ ಹೆಸರೇ ಉರಿದನಿ ಅಂತೆ, ಸಂತೋಷ್ ಅಂತ, ಮತ್ತೆ ಜಯಂತ್ ಅಂತ ಇನ್ನೊಬ್ಬ ಇದ್ದಾನೆ. ಮುಖ್ಯವಾಗಿ ನಮ್ಮ ಅಜಿತ್ ಗೌಡ ಅವರು ತುಂಬಾನೇ ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇವೆಲ್ಲವೂ ಸೇರಿ ಈ ಸಿನಿಮಾ ಈಗ ನಿಮ್ಮದೇ ಬರ್ತಾ ಇದೆ. ನಿಮ್ಮ ಆರೈಕೆ ಆಶೀರ್ವಾದ ಇದಕ್ಕೆ ಬೇಕು. ಕಳ ಅರಿ ಅಂದ್ರೆ ಕಳೆಯನ್ನ ಕಿತ್ ಹಾಕು ಅಂತ. ಒಂದು ಬೆಳೆ ಬೆಳೆದಾಗ ಅದ್ರ ಜೊತೆಯಲ್ಲೇ ಒಂದು ಕಳೆ ಕೂಡ ಬೆಳೆಯುತ್ತೆ. ಹಾಗೆ ಬದುಕಿನಲ್ಲಿ ಮನಸ್ಸಿನ ಜೊತೆ ಬದುಕ್ತಾ ಇರ್ತಕ್ಕಂಥ ನಾವು ನಮ್ಮ ಬದುಕು ಮನಸ್ಸುಗಳ ಜೊತೆಯಲ್ಲಿ ಕೆಲವು ಕಳೆಗಳು ಬೆಳೀತವೆ. ಆ ದುಷ್ಟ ಕಳೆಗಳನ್ನ ಕಿತ್ ಹಾಕು ಅನ್ನೋದೇ ಕಳ ಅರಿ. ಸೊ ಆ ಅರ್ಥನೇ ನನ್ನನ್ನು ಬಹಳ ಉತ್ಸಾಹ ಮಾಡುವ ಕೆಲಸ ಇದಕ್ಕೆ ಅಂತ. ಕಡೆಯಲ್ಲಿ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಅದ್ಭುತವಾದ ಸಂದೇಶವನ್ನು ಹೇಳಿದ್ದಾರೆ, ನನಗದೇ ಯಾವಾಗ ಹಾಂಡ್ ಮಾಡ್ತಾ ಇದೆ. ಪ್ರತೀಕಾರದ ಕೊನೆ ಕ್ಷಮೆ ಅಂತಾರೆ. ಎಷ್ಟು ದೊಡ್ಡ ವಿಷಯ ನೋಡಿ, ನಾನು ನಿನ್ನ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತೀನಿ ಅಂತ ಭಾವಿಸಿ ನಿನ್ನ ಜೊತೆಗೆ ಯುದ್ಧ ಮಾಡಿ ಅದರ ಕೊನೆ ಏನು ಅಂದ್ರೆ ಕ್ಷಮಿಸೋದಂತೆ. ಅದು ಸಾರ್ವತ್ರಿಕ ಸತ್ಯ, ಸಾರ್ವತ್ರಿಕ ಸತ್ಯ. ಇವತ್ತು ಜಗತ್ತು ಅಣ್ವಸ್ತ್ರಗಳ ದೊಡ್ಡ ಭರಾಟೆಯಲ್ಲಿ ನಡುಗ್ತಾ ಇದೆ. ಸೊ ಅಷ್ಟು ಅಣ್ವಸ್ತ್ರಗಳ ಆಘಾತ ಎಷ್ಟಿದೆ ಅಂದ್ರೆ ಈ ಭೂಮಿಯನ್ನ ಸಾವಿರಾರು ಬಾರಿ ನಾಶ ಮಾಡೋಷ್ಟು ಅಣ್ವಸ್ತ್ರಗಳು ನಾವು ಇಟ್ಕೊಂಡಿದ್ವಿ. ಅವುಗಳನ್ನೆಲ್ಲ ಡಿಫ್ಯೂಸ್ ಮಾಡಬೇಕು ಅಂದ್ರೆ ಆ ಪ್ರತೀಕಾರದ ಕೊನೆ ಕ್ಷಮೆ ಆಗಬೇಕು ಮತ್ತು ದಯೆ ಆಗಬೇಕು. ಈ ಸಂದೇಶ ಈ ಸಿನಿಮಾದಲ್ಲಿ ಇನ್ನೂ ಹೆಚ್ಚಿಗೆ ಬಂದರೆ ಚೆನ್ನಾಗಿತ್ತು ಅನ್ಸೋದು, ಬಟ್ ಅದೇನು ಅವರು ಅಲ್ಲಿಗೆ ತಂದು ನಿಲ್ಲಿಸಿದ್ದಾರೆ. ಆಶಯಕ್ಕೆ ನಾವೆಲ್ಲ ಶರಣಾಗಿದ್ದೀವಿ. ಈ ಸಿನಿಮಾ ಎಲ್ಲರನ್ನ ತಲುಪಲಿ. ಹೆಣ್ಮಕ್ಕಳ ಸ್ವಯಂ ರಕ್ಷಣೆಗೆ ಇದೊಂದು ಒಳ್ಳೆಯ ವಿದ್ಯೆ ಅಂತ ಕೂಡ ಆ ಮಗು ಹೇಳಿದೆ. ಆಕೆ ಸುಮ್ಮನೆ ಅಲ್ಲ, ಮಲ್ಟಿ ಟ್ಯಾಲೆಂಟೆಡ್, ತುಂಬಾ ಚೆನ್ನಾಗಿ ಎಲ್ಲ ಪಾತ್ರ ನಿಭಾಯಿಸ್ತಾಳೆ. ಇದ್ರ ಎಲ್ಲಾ ಜೊತೆಯಲ್ಲಿ ಆಕೆ ಒಳ್ಳೆ ಗಾಯಕಿ ಕೂಡ. ಕರ್ನಾಟಕ ಸಂಗೀತ ಹಾಡಿದ್ರು ಹಾಡ್ತಾಳೆ, ಹಿಂದೂಸ್ತಾನಿ ಸಂಗೀತ ಹಾಡಿದ್ರು ಹಾಡ್ತಾಳೆ. ಎಷ್ಟು ಕಲ್ತಿದ್ಯಮ್ಮ, ಎಲ್ಲಮ್ಮ ಟೈಮ್ ಇತ್ತು ನಿಮಗೆ. ಬಹಳ ಮುಖ್ಯವಾಗಿ ನಾನು ಹೇಳಬೇಕಾಗಿರೋದು ನನ್ನ ಪ್ರಿಯ ಶಿಷ್ಯೆ ಪೃಥ್ವಿ ಭಟ್ ಬಂದಿದ್ದಾಳೆ ಇವತ್ತು. ವಾ, ಏನ್ ಕರೆದ ತಕ್ಷಣ ಬರ್ತಿಲ್ಲಮ್ಮ ನೀನು. ಮಾನಸ ಪುತ್ರಿ, ಓಕೆ ಬಾ ವೇದಿಕೆ ಮೇಲೆ ಮುಖ ತೋರಿಸು. ಈ ಹಾಡಿಗೆ ಆ ಹಾಡನ್ನ ರೀಟೈನ್ ಮಾಡಿದ ಡೈರೆಕ್ಟರ್ಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ. ಯಾಕಂದ್ರೆ ಕನ್ನಡ ಚಂದನವನದ ಸಂಗೀತ ಕ್ಷೇತ್ರಕ್ಕೆ ಅವಳೊಂದು ಬೆಳಗ್ತಾ ಇರೋ ಸ್ಟಾರ್, ಈಗ ಎಮರ್ಜಿಂಗ್ ಸ್ಟಾರ್. ಅವಳಿಗೆ ನಿಮ್ಮೆಲ್ಲರ ಹರಕೆ ಬೇಕು. ಯಾಕಂದ್ರೆ ಕಲಿತವರು ಸಂಗೀತ ಕ್ಷೇತ್ರದಲ್ಲಿ ಇರಬೇಕು ಅನ್ನೋದು ನನ್ನ ರೂಲ್ಸ್. ಕಲಿತವರು ಇರಬಾರ್ದು ಅಂತಲ್ಲ, ಅವ್ರು ಇದ್ಕೊಳ್ಳಿ ಬೇಡ ಅಂತ ಹೇಳಲ್ಲ. ಸಂಗೀತದ ಕಮ್ಯುನಿಕೇಶನ್ಗೆ ಕಲಿತವರು ಇರಬೇಕು ಅನ್ನೋದು ಆ ಸಾಲಿನಲ್ಲಿ ಆಕೆ ಕೂಡ ಬರ್ತಾ ಇದ್ದಾಳೆ. ಸ್ವಲ್ಪ ವಿನಯವಾಗೂ ನಡ್ಕೋತಿದ್ದಾರೆ. ವಿಜಯ ದತ್ತ ದಾಪಕಾಲ ಇರ್ತದೆ, ಒಳ್ಳೇದಾಗ್ಲಿ ನಿನಗೆ. ಇವತ್ತೆಲ್ಲ ನಿನ್ನ ಕಾರ್ಯಕ್ರಮ ಇರ್ಬೇಕಲ್ವಾ? ಅಲ್ವಾ ಪರವಾಗಿಲ್ವಾ? ಇದು ಸರಿ ಇಲ್ಲ, ಇದು ಸರಿ ಇಲ್ಲ. ಓಕೆ, ಸೊ ಆಕೆಗೆ ಆಶೀರ್ವಾದ ಮಾಡಿ. ಇವೆಲ್ಲ ನಮ್ಮ ಕನ್ನಡದ ಕುಡಿಗಳಿಗೂ ಇವ್ರಿಗೆಲ್ಲರಿಗೂ ಸಪೋರ್ಟ್ ಬೇಕು. ಇದ್ರ ಜೊತೆಯಲ್ಲಿ ಇವತ್ತು ಈ ಸಿನಿಮಾದಲ್ಲಿ ನಮ್ಮ ಕಡಬಗೆರೆ ಮುನಿರಾಜ್ ಸ್ವಲ್ಪ ಎದ್ದಿದ್ದಕ್ಕಪ್ಪ ಮುಖ ತೋರಿಸ ಬಂದಿದೆ. ಹಾಡು ಬಂದು ಇನ್ನು ಯಾರು ಹಾಡಿದ್ರು ಗೊತ್ತಿಲ್ಲ ನನಗೆ. ಅಭಯರಾಜ್ ವೆರಿ ಗುಡ್.
ಎಲ್ರಿಗೂ ಒಳ್ಳೇದಾಗಲಿ. ನನ್ನ ಈ ಸಪೋರ್ಟಿಂಗ್ ಪಾತ್ರಕ್ಕೆ ಇವರು ಫುಲ್ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಇವ್ರ ಸಿನಿಮಾ ದಿವಸದಲ್ಲಿ ನಾನು ನಮ್ಮ ಹುಡುಗನ್ನೆಲ್ಲ ಸೇರಿಸ್ಬಿಟ್ಟಿದ್ದೆ. ಇದರಲ್ಲಿ ನಮ್ಮವರು ಬೆಳಿಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ನೀವು ಬೆಳೀರಿ, ಒಳ್ಳೇದಾಗಲಿ. ಲುಕ್ ಬ್ಯಾಕ್, ಹಿಂದೆ ತಿರುಗಿ ನೋಡಿದ್ರೆ ಒಳ್ಳೇದಿರ್ಬೇಕು ನಮಗೆ. ಆ ಸಾಧನೆಗಳನ್ನ ನಾವು ಮಾಡಬೇಕು. ಆಲ್ ದಿ ವೆರಿ ಬೆಸ್ಟ್ ಫಾರ್ ಯು ಸರ್. ಥ್ಯಾಂಕ್ ಯು. ಇನ್ ಕನ್ನಡ ಇಟ್ ಈಸ್ ನನೆ ಮನವೆ, ನೀನೆ ಮನವೆ, ನೀನೆ ಮನವೆ. ದಟ್ ಇಟ್ಸ್ ಬೆಟರ್ ಸರ್. ರಣ ಕಿಳಿದರ ಬರಿ ಮಾರಾಮರಿ, ಖಡ್ಗ ಹಿಡಿದರ ಕಡಾಕಡಿ, ರಣ ಕಿಳಿದರ ಬರಿ ಮಾರಾಮರಿ.